ಹಾಯ್ ಗೈಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಈಗ ನಿಮಗೆ ಆಲ್ರೆಡಿ ಗೊತ್ತಾಗಿರುತ್ತೆ ನಾನು ಯಾವ ಟಾಪಿಕ್ ಮೇಲೆ ಮಾತಾಡ್ತೀನಿ ಅಂತ. ಏನಂದರೆ ಸ್ಲಿಪ್ಪರ್ ಕ್ಲಚ್ಚು, ಆಟೋ ಲಿಪ್ಪರು, ಆಮೇಲೆ ಕ್ವಿಕ್ ಶಿಫ್ಟರ್ ಬಗ್ಗೆ ಮಾತಾಡೋಣ. ಏನಿದ್ರು ಡಿಫ್ರೆನ್ಸ್ ಅಂತಲೂ ಮಾತಾಡೋಣ. ಈಗ ನಾನು ಅಂದ ಒಂದು ಸ್ಟ್ರೆಚ್ಚಲ್ಲಿ ಬಂದಲ್ಲ, ಅಷ್ಟು ಈಸಾಗಿ ನಾನು ಗೇರ್ ಚೇಂಜ್ ಮಾಡೋಕ್ಕೆ ನನ್ನ ಮೇನ್ ಹೆಲ್ಪ್ ಮಾಡಿದ್ದು ಏನಂದರೆ ಸ್ಲಿಪ್ಪರ್ ಕ್ಲಚ್ಚು. ಫಸ್ಟು ಸ್ಲಿಪ್ಪರ್ ಕ್ಲಚ್ಚು ಈಗ ಎಲ್ಲ ಗಾಡಿಲೂ ಬರ್ತಾ ಇದೆ. ಸೊ ಅದ್ರ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ ನಾವು ಕ್ವಿಕ್ ಶಿಫ್ಟರ್ ಅಂದರೆ ಆಟೋ ಬ್ಲಿಪ್ಪರ್ ಅಂದರೆ ಏನಂತ ಮಾತಾಡ್ಬಿಡೋಣ. ಓಕೆನಾ? ಈಗ ಕ್ವಿಕ್ ಶಿಫ್ಟರು ಆಟೋ ಬ್ಲಿಪ್ಪರ್ ಅಂದರೆ ವಿತೌಟ್ ಯೂಸಿಂಗ್ ಕ್ಲಚ್ಚು ಗೇರ್ ಚೇಂಜ್ ಮಾಡೋದು. ಅಂದರೆ ನೀವೇನಾದರೂ ಹಿಂದಕ್ಕೆ ಗೇರ್ ಚೇಂಜ್ ಮಾಡ್ತಾ ಇದ್ರೆ, ಅಂದರೆ ಥರ್ಡಿಂದ ಫೋರ್ತ್ಗೆ ಹೋಗ್ತಾ ಇದ್ರೆ ವಿತೌಟ್ ಕ್ಲಚ್ಚು ಏನಾದರೂ ಗೇರ್ ಚೇಂಜ್ ಮಾಡ್ತಾ ಇದ್ರೆ, ಆ ಆಪ್ಷನ್ ಇದ್ದರೆ ಮಾತ್ರ, ಕ್ವಿಕ್ ಶಿಫ್ಟರ್ ಇದ್ದರೆ ಮಾತ್ರ ಉಲ್ಟಾ ಅಂದರೆ ಹಿಂದಕ್ಕೆ ಗೇರ್ ಹಾಕೋಕ್ಕಾಗೋದು. ಹೈಯರ್ ಗೇರ್ಸಲ್ಲಿ ನೀವು ಗಾಡಿ ಹೊಡಿಬೋದು ವಿತೌಟ್ ಯೂಸಿಂಗು ಕ್ಲಚ್ಚು. ಈಗ ರೇಸಿಂಗು ಟ್ರ್ಯಾಕಲ್ಲೆಲ್ಲ ಯೂಸ್ ಮಾಡೋರಿಗೆ ಅದು ತುಂಬ ಹೆಲ್ಪ್ ಆಗುತ್ತೆ. ಒಂದು ಇದರಲ್ಲಿ ಹೇಳಬೇಕು ಅಂದರೆ ಕಾರೆಲ್ಲ AMT ಇದೆಯಲ್ಲ ಗೈಸ್, ವಿತೌಟ್ ಕ್ಲಚ್ಚು ಆ ಥರನೇ ಅಂತ ಅಂದ್ಕೊಳ್ಳಿ. ಪ್ರೋಗ್ರಾಮಿಂಗ್ ಮಾಡಿರ್ತಾರೆ ಅದೇ ಸ್ಪೀಡ್ಗೆ ಆ ವೀಲ್ ಚೇಂಜ್ ಆಗಬೇಕು ವಿತೌಟ್ ಯೂಸಿಂಗ್ ಕ್ಲಚ್ ಅಂತ. ನೀವು ಕ್ಲಚ್ಚೇ ಯೂಸ್ ಮಾಡೋ ಅವಶ್ಯಕತೆ ಇಲ್ಲ, ಹಿಂದಕ್ಕೆ ಗೇರ್ ಹೊಡಿಬೋದು. ಅಕಸ್ಮಾತ್ ನಂದೇ ತಪ್ಪು, ಆ್ಯಕ್ಚುಲಿ ಅವ್ನು ಇಂಡಿಕೇಟ್ರ್ ಹಾಕಿದ್ದಾನೆ, ನಾನು ಹಂಗೆ ಬಂದೆ. ಓಕೆನಾ? ಅದು ಹಿಂದೆ ಥರ್ಡಿಂದ ಫೋರ್ತ್ಗೆ, ಅದು ಕ್ವಿಕ್ ಶಿಫ್ಟರ್ ಆಯಿತು. ಆಟೋ ಬ್ಲಿಪ್ಪರ್ ಅಂದರೆ ಏನಂದರೆ, ನೀವು ಥರ್ಡಿಂದ ಸೆಕೆಂಡ್ಗೆ ಅಥವಾ ಫೋರ್ತಿಂದ ಥರ್ಡ್ಗೆ ಆ ಥರ ಉಲ್ಟಾಗೆ ಇರುವಾಗ ಕ್ಲಚ್ ಯೂಸ್ ಮಾಡಲಿಲ್ಲ ಅಂದರೆ, ಯೂಸ್ ಮಾಡೋ ಆಪ್ಷನ್ ಬೇಕಾಗಿಲ್ಲ ಅಂತ ಅಂದರೆ ಅದು ಆಟೋ ಬ್ಲಿಪ್ಪರ್. ಇಷ್ಟೇ ಅದೆರಡು ಡಿಫ್ರೆನ್ಸು. ಈ ಟೆಕ್ನಾಲಜಿಗೆ ತುಂಬ ದುಡ್ಡು ಖರ್ಚಾಗುತ್ತೆ. ಅಂದರೆ ಫಾರಿನಲ್ಲೆಲ್ಲ ಯಾವುದೇ ಬೈಕಿಗೆ ಅದನ್ನು ಮಾಡ್ತಾರೆ, ಬಟ್ ಇಂಡಿಯಾದಲ್ಲಿ ಬರುವಂಥ ಸೂಪರ್ ಬೈಕ್ಗಳಲ್ಲಿ, ಅದು ಎಲ್ಲ ಸೂಪರ್ ಬೈಕ್ಗಳಲ್ಲೂ ಇಲ್ಲ, ಕ್ವಿಕ್ ಶಿಫ್ಟರ್ ಇದೆ ಆಟೋ ಬ್ಲಿಪ್ಪರ್ ಇರಲ್ಲ, ಆಟೋ ಬ್ಲಿಪ್ಪರ್ ಇದೆ ಕ್ವಿಕ್ ಶಿಫ್ಟರ್ ಇರಲ್ಲ. ಸೊ ಕೆಲವು ಬೈಕ್ಗಳಲ್ಲಿ ಎರಡೂ ಇದೆ. ಆಮೇಲೆ ಈಗ ಇಂಡಿಯಾದಲ್ಲಿ ಹೆಂಗಾಗಿಬಿಟ್ಟಿದೆ ಅಂದರೆ, ಮುಂಚೆ ಸ್ಲಿಪ್ಪರ್ ಕ್ಲಚ್ ಬಂದುಬಿಟ್ಟು ಬರೀ ಹೈಯರ್ ಎಂಡ್ ಬೈಕ್ಗಳಲ್ಲಿತ್ತು, ಈಗ ಸ್ಲಿಪ್ಪರ್ ಕ್ಲಚ್ ಬಂದುಬಿಟ್ಟು ಅಬೌಟ್ 100 cc ಎಲ್ಲ ಗಾಡಿಗಳಲ್ಲೂ ಬಂದುಬಿಟ್ಟಿದೆ. ಅದನ್ನು ಇನಿಷಿಯೇಟ್ ಮಾಡಿದ್ದು ನನ್ನ ಪ್ರಕಾರ ಡಾಮಿನಾರಲ್ಲೇ ಅನಿಸುತ್ತೆ, ಫಸ್ಟು ಕಡಿಮೆ ಬಜೆಟ್ಗೆ ಕ್ವಿಕ್ ಶಿಫ್ಟರ್ ಬಿಟ್ಟಿದ್ದು. ಇಲ್ಲ KTM 200 ಅಲ್ಲ, ಯಾವುದ್ರಲ್ಲೂ ಎಕ್ಸಾಕ್ಟಾಗಿ ನೆನಪಿಲ್ಲ, ಬಟ್ ಈಗ ಬರ್ತಾರೋ ಎಲ್ಲ ಗಾಡಿಗಳಲ್ಲಿ ಆಲ್ಮೋಸ್ಟ್ 200 cc ಮೇಲೆ MT 15 150 cc ಅದರಲ್ಲೂ ಕ್ವಿಕ್ ಶಿಫ್ಟರ್ ಇದೆ. ಸಾರಿ, ಏನದು ನಮ್ಮ ಸ್ಲಿಪ್ಪರ್ ಕ್ಲಚ್ ಇದೆ. ಸ್ಲಿಪ್ಪರ್ ಕ್ಲಚ್ಗೆ ಇನ್ನೊಂದು ವರ್ಡ್ ಬಂದುಬಿಟ್ಟು ಬ್ಯಾಕ್ ಟಾರ್ಕ್ ಲಿಮಿಟರ್ ಅಂತ. ಓಕೆನಾ? ಟಾರ್ಕ್ ಅಂದರೆ ಒಂದು ಗಾಡಿ ಮುಂದಕ್ಕೆ ಪುಲ್ಲಾಗೋ ಪುಷ್ ಮಾಡೋಕ್ಕೆ, ಈಗ ಒಂದು 70 ಸ್ತಿದ್ದೀರಾ ಅಂದರೆ ಫೋರ್ಸ್ ಕೊಡೋಕ್ಕೆ ಯುನೋ ಯೂಸ್ ಮಾಡೋ ಟರ್ಮ್ ಬಂದ್ಬಿಟ್ಟು ಟಾರ್ಕು. ನಿಮಗೆ ಒಂದು ಪುಷ್ ಸಿಗಬೇಕು, ಪಿಕಪ್ಪು ಅಂತ ಹೇಳ್ತಾರಲ್ಲ ಒಂದು ಭಾಷೆಯಲ್ಲಿ, ಸೊ ಅದನ್ನೇ ಟಾರ್ಕ್ ಅಂತ ಹೇಳ್ತಾರೆ. ಈಗ ಬ್ಯಾಕ್ ಟಾರ್ಕ್ ಲಿಮಿಟರ್ ಅಂದರೆ ನಿಮಗೆ ಯಾವುದದು ನಮ್ಮ ಸ್ಲಿಪ್ಪರ್ ಕ್ಲಚ್ ಅಂತ. ಜನ್ರಲಿ ಏನಾಗುತ್ತೆ ಅಂದರೆ, ನೀವು ಇಂಜಿನ್ ಬ್ರೇಕಿಂಗ್ ಬಗ್ಗೆ ಕೇಳೇ ಇರ್ತೀರಾ. ಇಂಜಿನ್ ಬ್ರೇಕಿಂಗ್ ಅಂದರೆ ನಿಮಗೆ ಈಗ ಒಂದು 80 ಸ್ಪೀಡಲ್ಲಿ ಹೋಗ್ತಾ ಇದ್ದೀರಾ, ಸಡನ್ನಾಗಿ ಒಂದು ಹಸು ಅಡ್ಡ ಬಂತು ಅಂದರೆ ಏನು ಮಾಡ್ತೀವಿ? ನಾರ್ಮಲಿ ನಮ್ಮ ಹತ್ರ ಯಾವುದೋ ಸ್ಲಿಪ್ಪರ್ ಕ್ಲಚ್ ಇಲ್ಲ ಅಂದರೆ, ಒಂದು ಗೇರ್ ಡೌನ್ ಮಾಡಿಬಿಟ್ಟು ಬ್ರೇಕ್ ಹಿಡಿತೀವಿ, ಇಲ್ಲ ಬ್ರೇಕ್ ಹಿಡಿದ್ಬಿಟ್ಟು ಆಮೇಲೆ ಡೌನ್ ಮಾಡ್ತೀವಿ. ಡಿಪೆಂಡ್ಸ್ ಆನ್ ದ ಸಿಚುವೇಶನ್ನು ಅಲ್ವಾ? ಅವಾಗ ಏನಾಗುತ್ತೆ, ಅದೇ ಸ್ಪೀಡಲ್ಲಿ ಹೋಗ್ತಾ ಇರೋ ಗಾಡಿ ಒಂದ್ಸಲ ರಿವ್ ಮಾಡುತ್ತೆ. ನನ್ನ ಗೊತ್ತಾಗ್ತಿದೆಯಾ ನಾನು ಹೇಳ್ತಿರೋದು? ಒಂದ್ಸಲ ರಿವ್ ಮಾಡುತ್ತೆ ಗಾಡಿ ಬ್ರೋ ಅಂತ. ಬಟ್ ಆ್ಯಕ್ಚುಲಿ ನಿಮಗೆ ಅದು ತುಂಬ ಎಫರ್ಟ್ ತೊಗೋತಾ ಇದೆ ಇಂಜಿನ್ಗೆ ಅದನ್ನು ಲಿಮಿಟ್ ಮಾಡೋಕ್ಕೆ. ಓಕೆನ? ಅಕಸ್ಮಾತ್ ನೀವೇನೋ ಬ್ರೇಕೇ ಹಿಡೀಲಿಲ್ಲ ಆ ಮೂಮೆಂಟಲ್ಲಿ, ಬರೀ ಗೇರ್ ಚೇಂಜ್ ಮಾಡಿಬಿಟ್ಟೆ, ಬ್ರೇಕ್ ಹಿಡಿತಾ ಇಲ್ಲ, ಹಸು ಅಡ್ಡ ಬಂತು ಅಂದರೆ ಏನಾಗುತ್ತೆ ಹೇಳಿ? ನಿಮಗೆ ಗಾಡಿ ಏನಂತಕೊಳ್ಳುತ್ತೆ, ಓ ಇವನು ಏನೋ ಹೈಯರ್ ಯಾರನ್ನೋ ಓವರ್ಟೇಕ್ ಮಾಡ್ತಾ ಇದ್ದಾನೆ ಅದಕ್ಕೆ ಗೇರ್ ಚೇಂಜ್ ಮಾಡ್ತಾ ಇದ್ದಾನೆ ಹಿಂದಕ್ಕೆ ಅಂದ್ಬಿಟ್ಟು ಇನ್ನೂ ಪುಷ್ ಕೊಡುತ್ತೆ. ಓಕೆನಾ? ಅದು ವಿತೌಟ್ ಲಿಮಿಟರು, ಅಂದರೆ ಬ್ಯಾಕ್ ಟಾಕ್ ಲಿಮಿಟರ್ ಇಲ್ಲ, ಅಂದರೆ ಮೀನಿಂಗ್ ನಿಮ್ಮ ಹತ್ರ ಸ್ಲಿಪ್ಪರ್ ಕ್ಲಚ್ ಇಲ್ಲ. ಸೊ ಈಗ ಈಗ ನಿಮ್ಗೆ ಐಡಿಯಾ ಗೊತ್ತಾಗಿರುತ್ತೆ ಬ್ಯಾಕ್ ಟಾಕ್ ಲಿಮಿಟರ್ ಏನಂತ. ಆ ಸಡನ್ ಪುಷ್ನ ಸ್ಲಿಪ್ಪರ್ ಕ್ಲಚ್ ಇದ್ದರೆ ಕೊಡಲ್ಲ. ಈಗ ನೀವು ಹಿಂಗೆ ಹೋಗ್ತಾ ಇದ್ದೀರಾ ಗಾಡೀಲಿ, ಸಡನ್ನಾಗಿ ಹಸು ಅಡ್ಡ ಬಂತು, ನಾನು ಈ ಗಾಡೀಲಿ ಏನಾದರೂ ಗೇರ್ ಚೇಂಜ್ ಮಾಡಿದ್ರೆ ನೋಡಿ, ಇಲ್ಲಿ ತೋರಿಸ್ತೀನಿ. ನೋಡಿದ್ರಾ? ಆ ಲಿಮಿಟರ್ ಬಂದುಬಿಟ್ಟು RPM ಲಿಮಿಟರು ಸಡನ್ನಾಗಿ ನಿಮಗೆ ಹೈ ಹೋಗಲಿಲ್ಲ, ಡೌನ್ ಬಂದುಬಿಟ್ಟು ಮುಂದಕ್ಕೆ ಹೋಯ್ತು. ಅಂದರೆ ಒಂದು ಫ್ರ್ಯಾಕ್ಷನ್ ಆಫ್ ಸೆಕೆಂಡಿಗೆ ನಿಮಗೆ
ವೀಲ್ ರೊಟೇಷನ್ನ ಕಡಿಮೆ ಮಾಡುತ್ತೆ ಆಟೋಮೆಟಿಕ್ಕಾಗಿ. ಓಕೆನಾ, ಇದು ತುಂಬ ಸಲ ಪ್ಯಾನಿಕ್ ಬ್ರೇಕ್ ಹೊಡೆದಾಗ ಹೆಲ್ಪ್ ಆಗುತ್ತೆ. ಆಮೇಲೆ ನಿಮಗೆ ಇಂಜಿನ್ನ ಸ್ಟ್ರೆಸ್ ಮಾಡೋಲ್ಲ ಗಾಡಿ. ಈಗ ನೀವೇನಾದರೂ ತುಂಬ ಹಳ್ಳಿ ಕಡೆ ಸ್ಪ್ಲೆಂಡರ್ ಹೊಡೆಯೋರು ನೀವು ನೋಡಿರ್ತೀರಾ, ಅವ್ರು ಹೆಂಗೆ ಕಂಟ್ರೋಲ್ ಮಾಡ್ತಾರೆ ಅಂದರೆ ಗಾಡಿನ ಬರೀ ಇಂಜಿನಲ್ಲೇ, ಸಾರಿ ಇಂಜಿನ್ ಬ್ರೇಕಿಂಗಲ್ಲೇ. ಅವ್ರಿಗೇನ ಸ್ಲಿಪ್ಪರ್ ಕ್ಲಚ್ ಕೊಟ್ಬಿಟ್ರೆ ಚಿಂದಿ ಅಂದ್ಕೊಳ್ಳಿ ಗಾಡಿ. ಏನಕ್ಕೆ ಅಂದರೆ ಇಂಜಿನ್ಗೆ ಸ್ಟ್ರೆಸ್ ಬೀಳಲ್ಲ. ಈಗ ಅವರು ಹೆಂಗಾಗ್ಬಿಡುತ್ತೆ ಅಂದರೆ ಇಂಜಿನ್ ಅವರು ಪದೇ ಪದೇ ಆಯಿಲ್ ಚೇಂಜ್ ಮಾಡ್ತಾ ಇರಬೇಕಾಗುತ್ತೆ. ಯಾಕಂದರೆ ಆ ಲೆವೆಲ್ಗೆ ನಿಮಗೆ ಪಿಸ್ತಾನು ಸಡನ್ನಾಗಿ ಒಂದ್ಸಲ ಮೇಲೆ ಒಂದ್ಸಲ ಕೆಳಗೆ ಒಂದ್ಸಲ ಫೋರ್ಸ್ಫುಲಿ ಕಡಿಮೆ ಆಗೋದು ಪಿಸ್ತಂದು ಮೂಮೆಂಟು ಒಳಗಡೆ ಇಂಜಿನ್ ಒಳಗಡೆ ಆಗ್ತಾ ಇರುತ್ತೆ. ಸೊ ಇಂಜಿನ್ ಬ್ರೇಕಿಂಗು ಆ ಥರ ಹೆಲ್ಪ್ ಆಗುತ್ತೆ ಅದರಲ್ಲಿ. ನಾನು ನಾರ್ಮಲ್ ಬೈಕಲ್ಲಿ ಹೇಳ್ತಾ ಇರೋದು. ಇದರಲ್ಲಿ ಹೆಂಗೆ ಅಂದರೆ ನಿಮಗೆ ಫಿಟ್ಟರ್ ಇರೋದ್ರಿಂದ ಬ್ಯಾಕ್ ಟಾಕ್ ಲಿಮಿಟರು, ಈಗ ವೀಲ್ ರೊಟೇಷನ್ನ ಅದು ಕಮ್ಮಿ ಮಾಡುತ್ತೆ. ಈಗ ಹೆಂಗೆ ಅಂದರೆ ಇ ಸಿ ಯು ಅಂದರೆ ಗೊತ್ತಲ್ಲ ನಿಮಗೆ, ಎಲೆಕ್ಟ್ರಿಕಲ್ ಸರ್ಕ್ಯುಲರ್ ಯೂನಿಟು, ಯೂನಿಟ್ ಇದೆಯಲ್ಲ ಇದು ಹಾರ್ಟ್ ಆಫ್ ದಿ ಮಿಷಿನು. ಈಗ ಬರೋ ಗಾಡಿಗಳಲ್ಲೆಲ್ಲ ಇ ಸಿ ಯುನೇ ನಮ್ಮ ಬಾಡಿಲಿ ಹಾರ್ಟ್ ಇದ್ದಂಗೆ ಅದು. ಓಕೆನಾ, ಏನೇ ಇದ್ರು ಈಗ ಪ್ಯಾನಿಕ್ ಬ್ರೇಕ್ ಹೊಡಿತಾ ಇದ್ದಾನೆ ಅಂದರೆ ಎ ಬಿ ಎಸ್ ಕಿಕ್ಕಿನ್ ಆಗಬೇಕು ಅಂತ ಮೆಸೇಜ್ ಹೋಗೋದು ಎಲ್ಲ ಇ ಸಿ ಯುಗೆ ಹೋಗುತ್ತೆ. ಅಲ್ಲಿಂದ ನಿಮಗೆ ಮೆಸೇಜ್ ಪಾಸ್ ಆಗುತ್ತೆ ಇ ಸಿ ಯುಗೆ ಹೋಗ್ಬಿಟ್ಟು, ಅಲ್ಲಿಂದ ಬ್ರೈನಿಂದ ಬೇರೆ ಕೈ ಕಾಲಿಗೆಲ್ಲ ಮೆಸೇಜ್ ಪಾಸ್ ಆಗುತ್ತಲ್ಲ ಅದೇ ಥರ ಇ ಸಿ ಯುಂದ ನಿಮಗೆ ಓಕೆ ಪ್ಯಾನಿಕ್ ಬ್ರೇಕ್ ಮಾಡ್ತಾ ಇದ್ದಾನೆ, ಈಗ ಡೌನ್ ಗೇರ್ ಹೊಡಿತಾ ಇದ್ದಾನೆ, ಆ್ಯಕ್ಟಿವೇಟ್ ಮಾಡಿ ಸ್ಲಿಪ್ಪರ್ ಕ್ಲಚ್ನ ಅಂತೆಲ್ಲ ಹೇಳೋದು ಇ ಸಿ ಯುನೇ. ಸೊ ಇ ಸಿ ಯು ಇದ್ರೆ ಅದೇ ಅಡ್ವಾಂಟೇಜು ನಿಮಗೆ. ಏನಾದರೂ ಸಡನ್ನಾಗಿ ಇನ್ನೊಬ್ಬನ ಓವರ್ಟೇಕ್ ಮಾಡ್ತಾ ಇದ್ದೀನಿ ಅಂದರೆ ಗಾಡಿ ಹಿಂದಕ್ಕೆ ಎಳೆಯಲ್ಲ. ಓಕೆನಾ, ಅಂದರೆ ಹಿಂದಕ್ಕೆ ಎಳೆಯೋದೇ ಇಲ್ಲ ಅಂತಲ್ಲ, ಈ ಆರ್ ಪಿ ಎಮ್ ಲಿಮಿಟರ್ ಬಂದುಬಿಟ್ಟು ಸಡನ್ನಾಗಿ ಹೈಗೆ ಹೋಗಲ್ಲ. ಈಗ ರೇವ್ ಮಾಡ್ತಾ ಇದ್ದೀನಿ, ಈಗ ನಾನು ನೋಡಿ ಉಲ್ಟಾ ಹೊಡೆದ ಫೈವಿಂದ ಸಿಕ್ಸ್ಗೂ ಹೋಯ್ತು ಹೊರತು ಎರಡು ಗೇರ್ ಡೌನ್ ಮಾಡಿದ್ರು ಸಡನ್ನಾಗಿ ಟೆನ್ಗೆ ಹೋಗಲಿಲ್ಲ ಅದು. ಓಕೆನಾ, ಅಷ್ಟು ರೈಸ್ ಮಾಡಲ್ಲ ಇಂಜಿನ್ಗೆ. ಆಮೇಲೆ ಈ ಗಾರ್ ಸೆಕ್ಷನಲ್ಲೆಲ್ಲ ನಿಮಗೆ ಸ್ಲಿಪ್ಪರ್ ಕ್ಲಚ್ ಇದ್ದರೆ ನಿಮಗೆ ಆರಾಮಾಗಿ ಮುಂದಕ್ಕೆ ಹಿಂದಕ್ಕೆ ಗೇರ್ ಹೊಡೆಯುವಾಗ ನಿಮಗೆ ವೈಬ್ರೇಷನ್ ಬರಲ್ಲ ಇದ್ರ ಹತ್ರ. ಅಂದರೆ ಸಿಂಪಲಾಗಿ ಹೇಳಬೇಕು ಅಂದರೆ ಗೈಸ್, ಬ್ಯಾಕ್ ಟಾಕ್ ಲಿಮಿಟರ್ ಅಂತ ನೆನ್ಪಿಟ್ಕೊಳ್ಳಿ, ಟಾರ್ಕ್ನ ಒಂದು ಲೆವೆಲ್ಗೆ ಲಿಮಿಟ್ ಮಾಡುತ್ತೆ ಸ್ಲಿಪ್ಪರ್ ಕ್ಲಚ್ ಅಂದರೆ. ಇದಕ್ಕೆ ಟೆಕ್ನಾಲಜಿ ಬಂದುಬಿಟ್ಟು ಎಷ್ಟಾಗ್ಬೋದು ಪ್ರೈಸು ಖರ್ಚು ಕಂಪನಿದು ಅಂದರೆ, ನೀವು ಇ ಸಿ ಯುಗೆ ಅದು ಮೆಸೇಜ್ ಹೋಗಬೇಕು ಅಂದರೆ ಆ ಥರ ಪ್ರೋಗ್ರಾಮಿಂಗ್ ಮಾಡಿರಬೇಕು. ಆಮೇಲೆ ಸ್ವಲ್ಪ ಚೈನ್ ಸೆಟಪ್ ಎಲ್ಲ ಇದರಲ್ಲಿ ಡಿಫ್ರೆಂಟ್ ಆಗಿರುತ್ತೆ, ಗೇರ್ ರೇಷಿಯೋಸ್ ಎಲ್ಲ ಉಲ್ಟಾ ಪಲ್ಟಾ ಇರುತ್ತಲ್ಲ, ಸೊ ಅದರಿಂದ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಹಂಗಂದ್ಬಿಟ್ಟು ತುಂಬ ಮೇಜರ್ ಡಿಫ್ರೆನ್ಸ್ ಏನು ಕೊಡಲ್ಲ ನಿಮ್ಮ ಸ್ಲಿಪ್ಪರ್ ಕ್ಲಚ್ ವರ್ಸಸ್ ನಾರ್ಮಲ್ ಇಂಜಿನ್ ಇರುವ ಗಾಡಿಗಳಲ್ಲಿ. ಎಲ್ಲಿ ಬಂದೆ ಅಂತ ಗೊತ್ತಾಗ್ತಿಲ್ಲ ಅಪ್ಪ ಮಾತಾಡಿಕೊಂಡು. ಯಾ ಫ್ರೆಂಡ್ಸ್, ಅಷ್ಟೇ ನಮ್ಮ ಕ್ವಿಕ್ ಶಿಫ್ಟರು, ಬ್ಲಿಪ್ಪರು, ಆಮೇಲೆ ಸ್ಲಿಪ್ಪರ್ ಕ್ಲಚ್ ಬಗ್ಗೆ. ಇನ್ನು ಕೆಲವರು ಕೇಳ್ತಾ ಇದ್ರಿ ಡಾಮಿನಾರು 2022 ಮಾಡಲ್ಗೆ ವೈಟ್ ಮಾಡಬೇಕಂತ. ಆಬ್ವಿಯಸ್ಲಿ ಪ್ರೈಸ್ ಜಾಸ್ತಿ ಆಗುತ್ತೆ, ಆಮೇಲೆ ಚೇಂಜಸ್ ಬಂದು ಕಲರಲ್ಲಿ ವೇರಿ ಆಗ್ಬೋದು, ಬಿಟ್ಟರೆ ಅದೇ ಬ್ಲ್ಯಾಕ್ ಮ್ಯಾಗ್ವಿಲ್ ಥರ ಬಿಡ್ಬೋದು. ನಾನು ಕೇಳಿದ್ದು ಬ್ಲೂ ಕಲರ್ ಬಿಡ್ತಾ ಇದ್ದಾರೆ ಅಂತ, ಯಾಕೆಂದರೆ ಬ್ಲೂ ಕಲರು 400 ಇಲ್ಲ, 250 ಇಲ್ಲ, ಬ್ಲೂ ಕಲರ್ ಬರ್ಬೋದು ನೆಕ್ಸ್ಟ್ ಮಾಡಲಲ್ಲಿ. ಅದೊಂದು ನಾನು ಸುಮ್ಮನೆ ಗೆಸ್ ಮಾಡ್ತಾ ಇದ್ದೀನಿ ಅಷ್ಟೇ. ಬಟ್ ಅದ್ರ ಮೇಲೆ ಪ್ರೈಸ್ ಅಂತೂ ಆಬ್ವಿಯಸ್ಲಿ ಆಟೋಮೊಬೈಲ್ದು ಈ ಸಲ ಮತ್ತೆ ಬಜೆಟಲ್ಲಿ ಜಾಸ್ತಿ ಆಗೋ ಚಾನ್ಸಸ್ ಇದೆ. ಆಲ್ರೆಡಿ ಏನು ಹೇಳ್ಬಿಟ್ಟಿದ್ದಾರೆ ಅಂದರೆ ಬಿಲೋ 400 ಅಥವಾ 200 ಸಿ ಸಿ ಗಾಡಿಗಳಿಗೆ ಮಾತ್ರ ಪ್ರೈಸು ಅದೇ ಇಡಬೇಕು, ಮಿಕ್ಕಿದ್ದೆಲ್ಲ ಇಂಡಿಯನ್ ರೋಡ್ಸ್ಗೆ ಅದು ಇದು ಅಂದ್ಕೊಂಡು ಏನೇನೋ ರೂಲ್ಸ್ ಮಾಡಿಕೊಂಡು ಪ್ರೈಸು ರೇಟ್ ಜಾಸ್ತಿ ಆಗೋದೆಲ್ಲ ಇದೆ ನೆಕ್ಸ್ಟ್ ಇಯರಲ್ಲಿ. ನಿಮ್ಗೆ ಆಲ್ರೆಡಿ ಅಪ್ಡೇಟ್ ಬಂದಿರುತ್ತೆ ಶೋರೂಮ್ ಅವರಿಂದ ಜಾನ್ವರಿಲಿ ಏನೋ ಪ್ರೈಸ್ ಜಾಸ್ತಿ ಇದೆ ಅಂತ. ಬಟ್ ಜಾನ್ವರಿಲಿ ಮಾಡಲ್ಲ, ಮಿಡ್ ಆಫ್ ಏಪ್ರಿಲಲ್ಲಿ ಮಾಡ್ತಾರೆ. ಆದರೆ ನೀವೇನಾದರೂ ಗಾಡಿ ಈಗ ತೊಗೊಳೋದಿದ್ರೆ ಕಣ್ಮುಚ್ಕೊಂಡು ತೊಗೊಳ್ಳಿ, ನಿಮ್ಮ ಹತ್ರ ಬಜೆಟ್ ಆಲ್ರೆಡಿ ಇದ್ದರೆ ಅಡ್ಜಸ್ಟ್ ಆಗಿದ್ರೆ ದುಡ್ಡೆಲ್ಲ ವೈಟ್ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಡಿಸೆಂಬರ್ ಇಸ್ ದ ಬೆಸ್ಟ್ ಏನೋ ಮಂತು, ನೀವೇನೋ ರೀಸೇಲ್ ಅದು ಇದು ಯೋಚನೆ ಮಾಡಲ್ಲ ಅಂದರೆ ಯಾವಾಗ್ಲೂ ಪ್ರೈಸ್ ಒಂದು ಕಾನ್ಸ್ಟೆಂಟ್ ಆಗಿರೋದು ಡಿಸೆಂಬರಲ್ಲಿ ಮಾತ್ರನೇ, ಅಷ್ಟು ವೇರಿಯೇಷನ್ ಆಗಲ್ಲ. ಸೊ ಆರಾಮಾಗಿ ತೊಗೊಂಡು ಬೇಕಾದರೆ ನನಗೆ ನಾನು ಇಷ್ಟು ಇದರಲ್ಲಿ ನನಗೆ ಖುಷಿ ಕೊಟ್ಟಿದ್ದು ಅಂದರೆ ಬ್ಲ್ಯಾಕ್ ಮಾಡಿಸಿದ್ನಲ್ಲ ಮ್ಯಾಗ್ವಿಲ್ ಅದೊಂದು. ನಿಮಗೇನಾದರೂ ಕಲರ್ ಚೇಂಜ್ ಆಗುತ್ತೆ ಅನ್ನೋ ಭಯ ಇದ್ದರೆ ನಿಮ್ಮ ಗಾಡಿ ತೊಗೊಂಡು 1,000-2,000 ಖರ್ಚು ಮಾಡಿ ಮ್ಯಾಗ್ವಿಲ್ ಬ್ಲ್ಯಾಕ್ ಮಾಡಿಸ್ಕೊಡಿ ಅಂತ ಹೇಳ್ತೀನಿ.
ಎಸ್ ಗೈಸ್, ಇವತ್ತಿನ ವೀಡಿಯೋಗೆ ಇಷ್ಟೇ. ಯಾರಾದ್ರೂ ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಲ್ಲಿ ಯಾರಾದರೂ ಬೈಕು ಅಥವಾ ಕಾರ್ ನೋಡ್ತಾ ಇದ್ದರೆ ದಯವಿಟ್ಟು ಅವ್ರಿಗೆ ಈ ಪುಟ್ಟ ಕನ್ನಡ ಚಾನಲ್ನ ರೆಫರ್ ಮಾಡಿ ಅಂತ ಹೇಳ್ತಾ, ಸಿ ಯು ಇನ್ ಅನದರ್ ವೀಡಿಯೋ, ಶುಭರಾತ್ರಿ ಶುಭ ದಿನ ಅಂತ ಹೇಳ್ತಾ ಸಿಗುವ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬಿಡಿ ಗೈಸ್. ಮತ್ತೆ ಇನ್ನೊಂದು ವೀಡಿಯೋ ಸಿಗೋಣ. ಟೇಕ್ ಕೇರ್, ಬಾಯ್.